ಏನಂದ್ಲು? ಅವಳು ಐ ಲವ್ ಯು ಅಂದ್ಬಿಟ್ಲು. ಅವಳೇನಾದ್ರೂ ನನಗೆ ಹೀಗೆ ಹೇಳಿದ್ರೆ? ಆಟೋ ಅಣ್ಣ, ಕರಿಯ ಆಟೋದಲ್ಲಿ ಒಟ್ಟ. ಎಷ್ಟೊತ್ತಾಯ್ತು? ಈಗ ಹೊರಟ್ನಾ? ಮೋಸ್ಟ್ಲಿ ಅದೇ ರೋಡಲ್ಲಿ ಬರ್ತಾ ಇದ್ದೇನೆ ಅನ್ಸುತ್ತೆ. ಹೌದಾ? ಓಕೆ. ಇಟ್ಕೊಳ್ರಿ, ಏನ್ರಿ ಹಂಗ ನಡಗಿಸ್ತಾ ಇದ್ದೀರಾ? ನಿಲ್ಸೋ. ಕರಿಯಾ, ನಿನ್ನ ಎಲ್ಲೆಲ್ಲ ಹುಡ್ಕೋದು? ನಾಳೆ ಬಾಸು ಬೇಲ್ ಮೇಲೆ ರಿಲೀಸ್ ಅಂತೆ. ಲಾಯರ್ ನಿನ್ನ ಹತ್ರ ಏನೋ ಮಾತಾಡ್ಬೇಕಂತೆ. ಏನಮ್ಮ ಮಾಯಾ, ಇಲ್ಲೊಬ್ಳೆ ನಿಂತ್ಕೊಂಡು ಏನಮ್ಮ ಮಾಡ್ತಾ ಇದೀಯಾ? ಇಲ್ಲ ಡ್ಯಾಡಿ, ನನ್ನ ಫ್ರೆಂಡ್ ಬರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ, ಅದಕ್ಕೆ ಕಾಯ್ತಿದ್ದೀನಿ. ಏನಮ್ಮ, ಫ್ರೆಂಡ್ ಬರ್ಬೇಕಾಗಿತ್ತು, ಬಂದಿಲ್ಲ, ಬರ್ತಾಳಾ? ಗೊತ್ತಿಲ್ಲ. ಓ, ಗೊತ್ತಿಲ್ಲ ಅಂದ್ಮೇಲೆ ಯಾಕೆ ಕಾಯ್ತಾ ಇದೀಯಾ? ಬಾ, ಕೀ ಕೊಡಮ್ಮ. ಕೀ ಕೊಡು, ನನ್ನ ಮಾತು ಕೇಳಮ್ಮ. ಕೀ ಕೊಡು, ಕಮಾನ್ ಸೆಟ್. ಹಾಗಲ್ಲ, ಅವಳೇನಾದ್ರೂ ಬಂದ್ರೆ ಅಂತ. ಬಂದ್ರೆ ಫೋನ್ ಮಾಡ್ತಾಳೆ ಬಿಡಮ್ಮ. ಡ್ರೈವರ್, ನೀನ್ ಆ ಕಾರ್ ತಗೊಂಬಪ್ಪ. ರೌಡಿ ನಮ್ಮಲ್ಲಿ ತಾಳ್ಮೆ ಇರಬೇಕು. ನಾಳೆ ಮಧ್ಯಾಹ್ನ 12 ಗಂಟೆ ಸರಿಯಾಗಿ ಕೋರ್ಟ್ ಹತ್ರ ಬಂದ್ಬಿಡು. ಇವತ್ತು ಮಿಸ್ ಆದ, ಮೋಸ್ಟ್ಲಿ ನಂಗೆ ಅನ್ಸುತ್ತೆ ಇವತ್ತು ಬರಲ್ಲ ಅವನು. ಏಯ್, ಟೀ ಹಾಕ. ಆರಾಮಾಗಿ ಹೊಡಿಬೋದಾಗಿತ್ತು, ಈಸಿಯಾಗಿ ಸಿಕ್ಕಿದ್ದ. ಸ್ಕೆಚ್ ಎಲ್ಲ ಮಿಸ್ ಆಗೋಯ್ತಾರಲ್ಲ. ಎಲ್ಲ ಸ್ವಾಮಿಯಿಂದಲೇ ಹಾಳಾಗಿದ್ದು, ಅವನ ಈಸಿಯಾಗಿ ಗೆತ್ಬೋದಾಗಿತ್ತು.
ಇಷ್ಟು ದಿವಸ ನಾವು ಕಷ್ಟಪಟ್ಟು ಮಾಡಿದ ಸ್ಕೆಚ್ ಎಲ್ಲ ಇವನಿಂದ ಹಾಳಾಯ್ತು. ನೋಡು, ನಿಂಗೆ ಮಾಡಕ್ ತಾಕತ್ತಿಲ್ಲ, ದಮ್ ಇಲ್ಲ ಅಂದ್ರೆ ಬಿಟ್ಟಾಕು, ನಾವು ಮಾಡ್ತೇವೆ. ಎಂತ ಚೂತಿಯ ಕೆಲಸ ಮಾಡ್ದೆ ನೀನು. ರೇ ಸ್ವಾಮಿ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಎಲ್ಲ ನಿಮ್ಮಿಂದ ಆಗಿದ್ದು. ಹೊಡಿತಾರಂತೆ, ಆ ಥರ ಎಲ್ಲ ಒಳಗಡೆ ಹಾಕ್ಬಿಟ್ಟು ಹೊಡಿತಾರಂತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಅವ್ನು ನಮ್ಮನ್ನೆಲ್ಲ ಹಾಕ್ಬಿಟ್ರು. ಅವನು ಗೊತ್ತಾ ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ ದಾರಿ ನಿಮಗೆ, ನನ್ನ ದಾರಿ ನನಗೆ. ನಾನು ಯಾವ್ದಕ್ಕೂ ತಲೆ ಹಾಕಲ್ಲ ಅಷ್ಟೇ. ಇವ್ರ ನಿಯತ್ತೆ ಇಷ್ಟು. ಒಂದು ಸಾರಿ ಮಚ್ಚಿಳಿಸಿದ ಮೇಲೆ ಅವತ್ತೇ ಅವನ ಎದುರಿಗೆ ಬಂದ್ರು ಅವನ್ನ ಮುಟ್ಟಲ್ಲ. ಅವನ್ನ ಬಿಡಬಾರ್ದು, ಬಿಟ್ರೆ ನಮಗೆ ಡೇಂಜರ್. ಏನಾದ್ರೂ ಪ್ಲಾನ್ ಮಾಡಿ ಎತ್ತಬೇಕು, ಇಲ್ಲಾಂದ್ರೆ ನಮ್ಮನ್ನೇ ಮುಗಿಸ್ಬಿಡ್ತಾನೆ. ಬಿಡಬಾರ್ದು. ಮೋಸ್ಟ್ಲಿ ಇವತ್ತು ಸ್ಯಾಮ್ಸನ್ ಬೇಲ್ ಮೇಲೆ ರಿಲೀಸ್ ಆಗ್ಬೋದು. ಹಾ, ಕೋರ್ಟ್ ಹತ್ರ ಬರ್ತೀನಿ, ಕೋರ್ಟ್ ಹತ್ರ ಸಿಗ್ತೀನಿ. ಹಾ, ರಾಜೇಂದ್ರ ಸ್ವಾಮಿನೂ ಬರ್ತಾ ಇದ್ದಾರೆ. ಏನ್ ಸ್ವಾಮಿ, ಯಾವಾಗ ಹೋಗ್ತೀರಾ ಮಲೆಗೆ? ಮುಂದಿನ ತಿಂಗಳು. ಏನ್ ಬಂದಿದ್ದು? ಕರಿಯ ಕೋರ್ಟಿಗೆ ಬರ್ತಾ ಇದ್ದಾನೆ. ಇವತ್ತು ಅವನ್ನ ಮುಗಿಸ್ಬಿಡ್ಬೇಕು. ತಗೋ. ಏಯ್, ಹತನಗಳೆಲ್ಲ ತಂದ್ಬಿಡ್ರ. ಹನುಮಂತ ಕ್ಲಿಪ್ ಮಾಡಿದ್ದ ಚಕ್ಲಿದೆ ಬರೇ ಅವಳಿ ಆಗೋಯ್ತು. ಎಂತದ ನೀ ಇಲ್ಲಿ? ನೀನೇನೋ ಇಲ್ಲಿ? ನಾ ಹಿಂಗೆಲ್ಲ ಆರು ನೋಡ್ಲಿಕ್ಕೆ ಬಂದಿದ್ದ. ಹೋಗೋ. ನೀ ಇಲ್ಲಿರ್ತೀಯ? ಇರದೆ ನಾವೇನ್ ಸಾಧು ಶೆಟ್ಟಿನ ಎನ್ಕೌಂಟರ್ ಮಾಡಿ ಸಾಯಿಸ್ಬಿಡ್ತಾರ ನಮ್ಮನ್ನ? ಏಯ್ ಹೋಗಲೇ, ಹೋಗೋ. ಮೆಂಟ್ಲು ನನ್ನ ಮಗ ತಲೆ ತಿಂತವನೆ. ಸ್ವಾಮಿ ಚರಣಮಯ್ಯಪ್ಪ. ನಮಸ್ಕಾರ ಸ್ವಾಮಿ. ನಾನು ಹೇಳೋ ತನಕ ಯಾರು ನುಗ್ಬೇಡಿ. ಹೊಡೆದ್ರೆ ಅವನು ಒಬ್ಬನಿಗೆ ಹೊಡಿಬೇಕು, ಬೇರೆ ಯಾರನ್ನು ಮುಟ್ಬೇಡಿ. ನಾವೇನಾದ್ರೂ ಸ್ವಲ್ಪ ಯಾಮರಿದ್ರೆ ನಮ್ಮನ್ನೆಲ್ಲ ಎತ್ತು ಬಿಡ್ತಾನೆ. ಸ್ವಾಮಿ ರಾಜೇಂದ್ರ, ನೀವೊಂದು ಮಾತು ಹೇಳ್ಬಿಡಿ ಅವ್ರಿಗೆ. ಆಸಿಡ್ ಕೊಡೋ ಇಲ್ಲಿ. ನುಗ್ಗಿ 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 ಹೊಡಿ, ನೋಡ್ರಿ ಅಲ್ಲಿ. ಅವ್ನು ಯಾರು ಗೊತ್ತಾ? ಪ್ರಕಾಶ್ ಶಿಷ್ಯ ರಾಜೇಂದ್ರ. ಮೋಸ್ಟ್ಲಿ ಅವನು ನಿನ್ನೆಟ್ಟಕ್ಕೆ ಬಂದಿದ್ದಾರೆ. ಕರಿಯ ಓಡಾಡ್ತಿದ್ದಾರೆ, ಬಿಡ್ಬೇಡ ಅವನ್ನ. ಹೋಯ್ತು ಹೋಯ್ತು, ನಮ್ ಸ್ಕೆಚ್ ಎಲ್ಲ ಹಾಳಾಗೋಯ್ತು. ತಪ್ಸ್ಕೊಂಡ್ಬಿಟ್ಟ. ಎದುರುಗಡೆ ನಿಂತ್ಕೊಂಡು ಹೊಡೆದಾಡಕ್ಕೆ ದಿಲ್ಲಿಲ್ಲ ನನ್ನ ಮಗನಿಗೆ, ದಿಲ್ಲಿಲ್ಲ. ಕೆಣಕ್ ಬಿಟ್ವೆ ಅವನ್ನ. ಬಿಡಲ್ಲ ಅವನು, ಸುಮ್ನೆ ಬಿಡಲ್ಲ ನಮ್ಮನ್ನ. ಇರೋ ಜಾಗನೆಲ್ಲ ಹುಡುಕ್ತಾನೆ. ಇನ್ ನಮ್ ಕತೆ ಅಷ್ಟೇ. ನೀವೆಲ್ಲ ಎಸ್ಕೇಪ್ ಆಗ್ಬಿಡಿ ಸ್ವಾಮಿ, ನಾನು ಅಂದಾರ ಆಗ್ಬಿಡ್ತೀನಿ. ಸೇಫ್ಟಿ ಜಾಗ ಶಿವ ಅದು. ಏನಾದ್ರೂ ಆಗ್ಲಿ ಬಿಡಬಾರ್ದು, ಅವನ್ನ ಡೀಲ್ ಮಾಡ್ಬಿಡ್ಬೇಕು. ಅವನ್ ಮಲ್ಗ ಜಾಗ ಗೊತ್ತಾ? ಅದು ಗೊತ್ತಿರೋದು ಒಬ್ಬನಿಗೆ.
ಹೇಳ್ತಾನ ಅವನು. ಕರಿಯ ಅವ್ರ್ಯಾರು ಕಾಣಿಸ್ತಾ ಇಲ್ಲ. ಎಲ್ಲ ಕಡೆ ಹುಡುಕಿದ್ರ? ಕರಿಯ ಬಲರಾಮ್ ಮಂದಾರ ಬಿಟ್ಟ. ಹರ ನೀನ್ ಶಬರಿಮಲೆಗೆ ಹೋಗು. ನಿಮ್ಗೆ ಗೊತ್ತಾ ಇವರು ಶಬರಿಮಲೆಗೆ ಯಾಕೆ ಹೋಗ್ತಾ ಇದ್ದಾರೆ ಅಂತ? ಅಲ್ಲಿಂದ ಪೂಜೆ ಮಾಡಿಸಿ ತಂದು ಮಚ್ಚಿಂದ ಯಾರು ಮಿಸ್ ಆಗಲ್ಲ ಅನ್ನೋ ನಂಬಿಕೆ ಇವ್ರಿಗೆ. ಯಾಕೆ ಮಳೆ ನೆನೀತಾ ಇದ್ಯಾ? ಸುಮ್ನೆ ಸುಮ್ನೆ ಏಯ್ ಮಾತಾಡ್ಸ್ಬೇಕು ಅನ್ಸ್ತಿದೆ ಅಲ್ಲ? ಹಾ ಮತ್ತೆ ಮಾತಾಡ್ಸು. ಎಲ್ಲ ನಿನ್ನಿಂದನೇ ಆಗಿದ್ದು. ನಾನು ಅವಾಗೆ ಮಾತಾಡ್ಸ್ತಿದ್ದೆ. ಮೊದಲು ಹುಡುಗರೆ ಮಾತಾಡ್ಸ್ಲಿ ಅಂತ ಹೇಳಿ ಎಲ್ಲ ಹಾಳು ಮಾಡ್ಬಿಟ್ಟೆ. ಸ್ಟುಪಿಡ್. ಏಯ್ ಫೀಲ್ ಆಗ್ತಿದ್ಯಾ? ಏಯ್ ಬಾರಲೇ. ಅಯ್ಯೋ ನಿನ್ನ ಕಂಡಿದ್ದೀನ್ ಬಾರಲೇ. ಇವನ್ ಯಾರು ಗೊತ್ತಾ? ಇಲ್ಲ. ನನ್ ಡವ್. ಹಾಯ್. ನಿಮ್ಮ ಹೆಸರೇನು? ತಿಮ್ಮೇಗೌಡ. ಏಯ್ ಬೇರೆ ಕಡೆ ಎಲ್ಲಾದ್ರೂ ಹೇಳ್ಬಿಟ್ಯಾ? ಫಸ್ಟ್ ಟೈಮು ಎಲ್ಲಿ ಮೀಟ್ ಮಾಡಿದ್ರಿ? ಮೈಸೂರು ಏಯ್ ಸರಿಯಾಗಿ ಹೇಳಲೇ. ಇಲ್ಲ ಇಲ್ಲ, ಜೂ ರೋಡಲ್ಲಿ ಒಬ್ಬನೇ ಬರ್ತಾ ಇದ್ದೆ. ಮಳೆಯಲ್ಲಿ ಇದೇ ರೀತಿ. ಅವತ್ತು ಮಂಗಳವಾರ ಬೇರೆ ತಮಾಸೆ. ಟೈಮು 7:45 ಆಗಿ. ಆವಾಗ ಇವರು ಸ್ಕೂಟಿಲಿ ಒಬ್ಬರೇ ಬರ್ತಾ ಇದ್ರು. ನಾನು ಡ್ರಾಪ್ ಕೇಳಿದೆ. ಸ್ಕೂಟಿ ನಂಬರ್ ಗೊತ್ತಾ? ಗೊತ್ತು. K03 7359. ಏಯ್ ಸಾಕು ಜಾಸ್ತಿ ಕೇಳ್ಬೇಡ. ಇಡೀ ಜಾತ್ಕನೇ ಹೇಳ್ಬಿಡ್ತಾನೆ. ಡ್ರಾಪ್ ಕೊಟ್ಟಿದ್ದಕ್ಕೆ ಲವ್ವ. ಎಷ್ಟೋ ಜನಕ್ಕೆ ಡ್ರಾಪ್ ಕೊಟ್ಟಿದ್ದೀನಿ, ಬಟ್ ಬಿಗ್ಯಾಗಿ ಕಚ್ಕೊಂಡಿರೋದು ಇವನೊಬ್ನೇ. ಅಲ್ವೇ ನಿನ್ ಕಾಟ ತಡಿದೆ ಅವನು ಓಡ್ ಹೋದ್ರೆ? ಇವನಿಲ್ಲ ಅಂದ್ರೆ ಇನ್ನೊಬ್ಬ ಅಲ್ವಾ? ಬಾರೋಲೋ ಕಂಡಿದ್ದೀನಿ. ನೀನ್ ಯಾ ಫಿಗರ್ ಬಾರೋಲೇ. ಬಾಯ್.
ಮಳೆ ಲಲಿತಾ ಯಾಕಮ್ಮ ಒಬ್ಳೆ ನಿಂತಿದ್ಯಾ? ಕಮ್. ಮಾಯಾ, ಯಾರೋನು? ಇದೇ ನಮ್ಮನೆ, ಬನ್ನಿ ಪ್ಲೀಸ್. ಕಾಫಿ ಮಾಡ್ಕೊಂಡ್ ಬರ್ತೀನಿ. ಹ್ಯಾಕ್ ಕೂತಿದ್ದೆ ನೋಡು. ಏನಾದ್ರೂ ಮಾತಾಡಿಸ್ತಾನೆ ಅನ್ಕೊಂಡ್ರೆ ಅವ್ನಿಗೇನು ಅನ್ನಿಸ್ತಾನೆ ಇಲ್ವಾ? ಸ್ಟುಪಿಡ್. ನೋಡು, ನಾನು ನೋಡಕ್ಕೆ ಎಷ್ಟು ಚೆನ್ನಾಗಿದ್ದೀನಿ. ಕಾಫಿ ತಗೊಳ್ಳಿ. ಚೆನ್ನಾಗಿದೆಯಾ? ಅಯ್ಯೋ. ಹಲೋ, ಏ ಕೋತಿ, ಇನ್ನೂ ಮಲ್ಗಿಲ್ವಾ? ಹೇ, ಅವನು ಬಂದಿದ್ದಾನೆ ಕಣೆ. ಯಾರು? ಯಾರು ಅಂದ್ರೆ ಅವನೇ. ಏ, ನಿಂಗೆಲ್ಲ ಸಿಕ್ತಾ? ಅವನಿಲ್ಲೇ ಇದ್ದಾನೆ. ನೀ ಫೋನ್ ಇಡು, ಆಮೇಲೆ ಮಾಡ್ತೀನಿ. ಅಲ್ಲ ಕಣೆ, ಏ ಮೊದ್ಲು ನೀ ಮಾತಾಡ್ಸಿದ್ಯಾ ಇಲ್ಲ? ಶೋ, ಏಯ್ ಆಮೇಲೆ ಹೇಳ್ತೀನಿ. ಪ್ಲೀಸ್ ಕೀಪ್ ದ ಫೋನ್. ವಾಟ್ ವಾಟ್? ಏಯ್, ನೀನ್ ಈಗಲೇ ಫೋನ್ ಮಾಡ್ಬೇಕಾ? ಬೇರೆ ಟೈಮ್ ಇರ್ಲಿಲ್ವಾ? ಫೋನ್. ಏಯ್, ಯಾಕೆ? ಯಾಕಾ? ಏಯ್, ನೀನ್ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ರೆ ಅವ್ನು ಹೊರಟೋದ. ಸೈಲೆಂಟ್ ಸೈಲೆಂಟ್. ನಿನ್ ಮನೆ ನೋಡಿದ ಅಂತಾನೆ? ಹಾ. ಸೊ ನಾಳೆಯಿಂದ ನೋಡು, ದಿನ ನಿನ್ನ ನೋಡಕ್ಕೆ ಏನಾದ್ರೂ ಒಂದ್ ನೆಪ ಮಾಡ್ಕೊಂಡ್ ಬಂದೇ ಬರ್ತಾನೆ. ಗ್ಯಾರಂಟಿ? ಶ್ಯೂರ್? ಯಾ ಶ್ಯೂರ್, 100% ಬಂದೇ ಬರ್ತಾನೆ. ದಿನ ನೀ ಕಾಣಿಸ್ಕೊಂಡ್ರೆ ನೀನ್ ನೋಡ್ತಾನೆ ಇದ್ಬಿಡ್ತಾನೆ, ಏನೂ ಹೇಳೋದಿಲ್ಲ. ಒಂದ್ ಕೆಲ್ಸ ಮಾಡು. ಅಲ್ಲ, ಈ ಹುಡುಗ ಕಥೆನೇ ಇಷ್ಟು. 4-5 ದಿವಸ ಅವನ್ ಕಣ್ಣಿಗೆ ಬೀಳ್ಬೇಡ, ಎಸ್ಕೇಪ್ ಆಗ್ಬಿಡು. ನೀ ಯಾವಾಗ ಕಾಣಿಸಲ್ವೋ ಅವನಿಗೆ ಫೀಲ್ ಆಗುತ್ತೆ. 1 ದಿವಸ ಬರ್ತಾನೆ, 2 ದಿವಸ ಬರ್ತಾನೆ, 3 ದಿವಸ ಬರ್ತಾನೆ ಹೋಗ್ತಾನೆ. ಆಮೇಲೆ ನಿಂಗೆ ಯಾವಾಗಾದ್ರೂ ಸಿಕ್ಕಿದ ತಕ್ಷಣ ಅದೇ ಖುಷಿಲಿ ಮನ್ಸಲ್ಲಿರೋದ್ನೆಲ್ಲ ಹೇಳ್ಬಿಡ್ತಾನೆ. ನಿಜವಾಗ್ಲೂ ಹೇಳ್ತಾನ? ನಿಜವಾಗ್ಲೂ. ನಿಜವಾಗ್ಲೂ? ನಿಜವಾಗ್ಲೂ.
ಬಿಸಾಕು ಹೋರಾಡುವ ಥಮ್ಮಿದೆ ಹುಡುಕಾಡುವ ದಿಲ್ಲಿದೆ ಮಾತಾಡು ಸಾಕು ಮೌನ ಬಿಸಾಕು ಹೋರಾಡುವ ಥಮ್ಮಿದೆ ಹುಡುಕಾಡುವ ದಿಲ್ಲಿದೆ ಯಾಕೆ ಹೀಗೆ ಚಿಟ್ಟೆ ಹಾಗೆ ಮರೆಯಾಗಿ ಹೋದೆ I love you ಮಾತಾಡು ಸಾಕು ಮೌನ ಬಿಸಾಕು ಹೋರಾಡುವ ತಮ್ಮಿದೆ ಹುಡುಕಾಡುವ ದಿಲ್ಲಿದೆ ಮಚ್ಚಲ್ಲಿ ಮನಸ್ಸು ಹೊಡೆದಾಕಿದೆ ಹುಚ್ಚಾಗಿ ನಾನು ಅಲೆದಾಡಿದೆ ನೀನೊಂದು ಮಾಯಾ ಮುತ್ತು ಕಣೆ ಹಿಡಿಯೋದು ನನಗೆ ಗೊತ್ತು ಕಣೆ ಯಾಕೆ ಹೀಗೆ ಚಿಟ್ಟೆ ಹಾಗೆ ಮರೆಯಾಗಿ ಹೋದೆ I love you sweetheart I love you ಮಾತಾಡು ಸಾಕು ಮೌನ ಬಿಸಾಕು ಹೋರಾಡುವ ತಮ್ಮಿದೆ ಹುಡುಕಾಡುವ ದಿಲ್ಲಿದೆ ಮಮ್ಮಿನ ಲವ್ ಮಾಡಿದ್ರಾ? ವಾಟ್? ಮಮ್ಮಿನ ಲವ್ ಮಾಡಿ ಮದ್ವೆ ಆಗಿದ್ದಾ? ನೋ, ಅರೇಂಜ್. ಮತ್ತೆ ಲವ್ ಮಾಡ್ಲಿಲ್ವಾ? ನೋ. ಎಸ್. ವಾಟ್? ಯಾರು ಫಸ್ಟ್ ಹೇಳಿದ್ದು? ಏನು? ಅಯ್ಯೋ ಐ ಲವ್ ಯು ಅಂತ ಯಾರು ಹೇಳಿದ್ದು? ನಿಮ್ಮ ಮಮ್ಮಿ. ಮಮ್ಮಿನಾ? ನಾನು. ಯಾ ಥ್ಯಾಂಕ್ ಯು ಡ್ಯಾಡಿ, ಐ ಲವ್ ಯು ಸೋ ಮಚ್. ಓ, ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ. ಏಯ್ ಕರಿಯಾ. ನಮಸ್ಕಾರ ಅಣ್ಣ.
ಕರಿಯ, ಇವತ್ತು ಸತ್ಯ ಹರಿಶ್ಚಂದ್ರ ಪಿಕ್ಚರು ರಿಲೀಸು. ಎಲ್ಲವನ್ನ ಯಾರು ಮುಟ್ಬೇಡಿ. ಹತ್ತೇಣ. ಹಾಯ್. ಫಿಲ್ಮ್ ನೋಡಕ್ ಬಂದಿದ್ರಾ? ನಿಮ್ಮ ಹತ್ರ ಏನೋ ಹೇಳಬೇಕಾಗಿತ್ತು. ಏನು? ನೀವೇನಾದ್ರೂ ಹೇಳ್ಬೇಕು ಅನ್ಕೊಂಡಿದ್ರಾ? ಇಲ್ಲ.